ಜೀವನ ಆಯಿತು. ಸಾಮಾನ್ಯ 47 ವರ್ಷದ ಯಕ್ಷಗಾನ ಜೀವನ ಆಯಿತು ಅವನಿಗೆ. ಹೊರಗೆ ಅವರು ಈಗ ಹುಟ್ಟಿಗೆ ರಘುರಾಮ್ ಅವರು ಇದ್ದಾರೆ, ಮಧ್ಯಾಹ್ನ ಗಣಪತಿ ಭಟ್ರು ಇಲ್ಲ. ಕೆಲವು ಕಲಾವಿದರು ಕೂಡ ನಮ್ಮ ಆಗಲಿ ಹೋದರು. ದೃಶ್ಯ ತುಲ್ಯ ದೃಶ್ಯ ಎತ್ತು ಕ್ಯೂಟಿ ಕ್ಯೂಟಿ ತ್ರಿಶಾನ ಕರೆಕ್ಟ್ ಪನ್ನೊಂದು ಬಿಡ್ಪು ತ್ರಿಶಾ. ಅಭಿಮಾನಿಗಳು ಅಂತ ಹೇಳಿದ್ರೆ ನಮ್ಮ ತಾಕತ್ತು ಎಷ್ಟರ ತನಕ ಇರ್ತದೆ ಅಲ್ಲಿವರೆಗೆ ಅಭಿಮಾನಿಗಳಿರ್ತಾರೆ. ಬರುವುದಿಲ್ಲ ಯಾರು, ಯಾಕಂದ್ರೆ ನಾವು ನೋಡಿದ್ದೇವೆ ಬಲಿಪರಂತ ಭಾಗವತರು ಮೊನ್ನೆ ತೀರಿ ಹೋಗುವಾಗಲೂ ಅವರ ಮರಣಕ್ಕೆ ಎಷ್ಟು ಜನ ಬಂದಿದ್ದಾರೆ, ಅವರ ಬಗ್ಗೆ ಎಷ್ಟು ಜನ ನೆನಪಿಟ್ಟು ಕೊಟ್ಟಿದ್ದಾರೆ ಅಂತ ನಾವು ತಿಳಿದಿರುತ್ತೆ. ನಾವು ಅವರ ಎದುರು ಏನೂ ಅಲ್ಲ. ನಿಮ್ಗೆ ಯಾರು ಇದೊಂದು ಇನ್ಸ್ಪಿರೇಷನ್ ಹೇಗೆ ಬಂತು ಯಕ್ಷಗಾನ ಅನ್ನೋದು? ಅಮ್ಮನಿಂದಲೇ ಆಗಿರ್ಬೇಕಲ್ಲ? ಅಲ್ಲ, ಅವ್ರು ಹೇಳಿದ ಇವರಿಂದ ಅವ್ರು ಇನ್ಸ್ಪೈರ್ ಆದ್ರು ಅಂತ ಹೇಳಿದ್ರು ಅಮ್ಮ. ಹೇಗೆ ಫ್ರೆಂಡ್ಸ್, ಇವತ್ತು ನಾವು ಒಂದು ಕಡೆ ಬಂದಿದ್ದೇವೆ ದುಬೈಯಲ್ಲಿ, ಶೇಖ್ ರಾಶಿದ್ ಆಡಿಟೋರಿಯಂ ಅಂತ ಇಂಡಿಯನ್ ಸ್ಕೂಲಲ್ಲಿ ಒಂದು ಪ್ರೋಗ್ರಾಮ್ ಅಟೆಂಡ್ ಮಾಡಲಿಕ್ಕೆ. ನಮ್ಮ ಕರ್ನಾಟಕದ ಒಂದು ಸಂಪ್ರದಾಯ ಅಥವಾ ಒಂದು ಶಾಸ್ತ್ರೀಯ ಕಲೆ ಅಂತ ಹೇಳ್ಬೋದು ಯಕ್ಷಗಾನ. ಕರಾವಳಿ ಜಿಲ್ಲೆಯಲ್ಲಿ ತುಂಬ ಫೇಮಸ್ ಮನೆ ಮಾತಾಗಿರೋ ಯಕ್ಷಗಾನ ನೋಡಲಿಕ್ಕೆ ಬಂದಿದ್ದೀವಿ. ಕರಾವಳಿ ಜಿಲ್ಲೆ ಮಾತ್ರ ಅಲ್ಲ, ಕಾಸರಗೋಡಲ್ಲಿ ಕೂಡ, ಕಾಸರಗೋಡು ಉತ್ತರ ಕನ್ನಡ ಜಿಲ್ಲೆಯಲ್ಲೂ ಮನೆ ಮಾತಾಗಿರೋ ಒಂದು ಬಡಗುತಿಟ್ಟು ಅಲ್ಲಿ ನಡೆಯುತ್ತೆ, ತೆಂಗತಿಟ್ಟು ನಮ್ಮ ಕಡೆ ನಡೆಯುತ್ತೆ. ಹಾಗೆ ಅಂದ್ರೆ ಇಲ್ಲಿ ಒಂದು ನಮಗೊಂದು ಚಾನ್ಸ್ ಸಿಕ್ಕಿದೆ. ಊರಲ್ಲಿ ಅದನ್ನ ನಾವು ಹೋಗ್ತಾ ಇರ್ತೇವೆ, ಬೆಳಿಗ್ಗೆ 5 ಗಂಟೆ ತನಕ ಕುತ್ಕೊಂಡು ನಾವು ನಿದ್ರೆ ಮಾಡ್ತಿದ್ದೇವೆ. ಪ್ರಸಂಗ ಎಲ್ಲ ಇತ್ತು ದೇವ್ರೆ. ಸೊ ಇಲ್ಲಿ ಒಂದು ಅದೇ ಚಾನ್ಸ್ ಸಿಕ್ಕಿದೆ. ಯಕ್ಷಮಿತ್ರರು ಒಂದು ಪ್ರೆಸೆಂಟ್ ಮಾಡೋದು, ಪ್ರಸಂಗದ ಹೆಸರು ಲೋಕಾಭಿರಾಮ ಅಂತ ಹೇಳಿ. ನಿಜವಾಗ್ಲಿ ಪ್ರಸಂಗದ ಬಗ್ಗೆ ನಮಗೆ ಅಷ್ಟೇನು ಗೊತ್ತಿಲ್ಲ, ಯಾಕೆಂದ್ರೆ ಹೊಸ ಕತೆ ಅಂತ ಹೇಳ್ತಿದ್ದಾರೆ. ಸೊ ನೋಡುವ, ಹೋಗಿ ನಿಮ್ಗೂ ಸ್ವಲ್ಪ ಕ್ಲಿಪ್ಪಿಂಗ್ಸ್ ತೋರಿಸ್ತೇವೆ, ನೀವು ಸಹ ಎಂಜಾಯ್ ಮಾಡಿ. ಆರ್ ಯು ರೆಡಿ ಗೈಸ್? ಮೂವಿಯಲ್ಲಿ ಸಹ ಆಕ್ಟ್ ಮಾಡಿದಾರಲ್ಲ, ಸೀರಿಯಲ್ ನೀರಲ್ಲಿ ಆಕ್ಟಿಂಗ್ ಮಾಡಿದ್ದಾರೆ. ಸೊ ನಮ್ದು ಒಂದು ಪ್ರೌಡ್ ಮೂಮೆಂಟ್, ಒಂದು ಸಿಕ್ಕಿದ್ದೇವೆ, ಆಟೋಗ್ರಾಫ್ ತಕೊಳ್ಳಿಕ್ಕಿದ್ದೇವೆ. ಒಂದು ಮಾದರಿ ಇವರು ಮಾದರಿ ಮಾಡಿದ್ದಾರೆ. ಮಕ್ಕಳಿಗೆ ಕನ್ನಡ ತುಳು ಎಲ್ಲ ಫ್ಲೂಯೆಂಟ್, ಅದನ್ನ ಇದು ಬಯಟ್ ಮಾಡ್ತಾರೆ ಅವರು. ವಾವ್. ತನ್ವಿಕ್ ಇರ್ನ ಮಯೂರ್ ಮಯೂರ್ ತನ್ವಿಕ್ ಮತ್ತು ಮಯೂರ್ ಇದ ಪಪ್ಪ ಅಮ್ಮ ಹೆಸರು ಅಮ್ಮ ತಿಕ್ಕಿರ ತೆಂಕ್ಲಿ ಅಮ್ಮ ಯಕ್ಷಗಾನ ಏನು ಮೋಟಿವೇಟ್ ಮಾಡ್ತೀನಿ ಯಕ್ಷಗಾನ ಇಂಟ್ರೆಸ್ಟ್ ಬರ್ತೀನಿ ಪೇರೆಂಟ್ಸ್ ಗುಡ್ ಬುಕ್ಕಿನಾಗೆ ಪೇರೆಂಟ್ಸ್ ವಿಷ್ಣು
ಯಶ್ ರವೀಂದ್ರ ಉಚ್ಚಿಲ್. ನಮಗೊಂದು ಪ್ರೌಡ್ ಫೀಲ್ ಆಗ್ತದೆ, ಯಾಕೆಂದರೆ ನಮ್ಮ ಕಮ್ಯುನಿಟಿ, ನಮ್ಮ ಊರಿನ ತುಂಬ ಎಕ್ಸ್ಪೀರಿಯನ್ಸ್ಡ್ ಯಕ್ಷಗಾನ ಕಲಾವಿದರು. ಸೊ ತುಂಬ ಖುಷಿ ಆಯಿತು. ಇವತ್ತು ವಿಶ್ವಾಮಿತ್ರ ರೋಲ್ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇನ್ನೂ ಉಂಟು, ಸ್ವಲ್ಪ ರಶ್ ತಗೊಳ್ತಿದ್ದಾರೆ. ನನಗೆ ಒಂದು ಎಷ್ಟು ವರ್ಷ ಆಯಿತು ಯಕ್ಷಗಾನ ಊರಲ್ಲಿ ಹೇಗೂ ತುಂಬ. ಹೌದು, ನಾ ಇಲ್ಲಿಯೇ 20 ವರ್ಷ ಆಯಿತು. ಇಪ್ಪತ್ತು ವರ್ಷ ಆಯಿತು. ಮತ್ತೆ ಊರಲ್ಲಿ ಎಲ್ಲ ಟೋಟಲ್ 40 ವರ್ಷ ಆಯಿತು. 40 ವರ್ಷ ಎಕ್ಸ್ಪೀರಿಯನ್ಸ್ ಇರುವ ಕಲಾವಿದ. ಕರ್ನಾಟಕದಲ್ಲಿ ಯಕ್ಷಗಾನ ಇಷ್ಟೊಂದು ಬೆಳೆಯಲಿ, ಇಲ್ಲಿಯ ಅಭಿಮಾನಿಗಳು, ನಿಮ್ಮಂತ ಯಕ್ಷಮಿತ್ರರು ಎಲ್ಲರಾಗಿ ಇದು ಇಲ್ಲಿ ಬೆಳೆಯುತ್ತವೆ. ಇನ್ನೊಂದಕ್ಕೆ ಬೆಳೆಯಬಹುದಂತ ಆಸೆ ನಮಗೆ. ಆಡಿಯನ್ಸ್ ನೋಡಿ ನನಗೆ ಒಂದು ಶುವರ್ ಆಯ್ತು, ಸಪೋರ್ಟ್ ಫುಲ್ ಹೌಸ್ ಆಗಿದೆ. ಹೇಗೆ ಮೂವೀಸ್ ಅಲ್ಲಿ ಫುಲ್ ಹೌಸ್ ಆಗ್ತದೆ ಹಂಗೆ. ಯಕ್ಷಗಾನ ಕಲಾವಿದನಾಗಿ 32 ವರ್ಷದಿಂದ ಯಕ್ಷಗಾನದಲ್ಲಿ ಇದ್ದೆ. 32 ವರ್ಷ ಎಸ್ ಎಸ್ ಎಲ್ ಸಿ ಎಜುಕೇಷನ್ ಆಗಿ 16ನೇ ವರ್ಷದಲ್ಲಿ ಮೇಳಕ್ಕೆ ಸೇರಿದ್ದೇನೆ. ಸತತ 32ನೇ ವರ್ಷ. ಯಕ್ಷಮಿತ್ರರು ದುಬೈ, ಇಲ್ಲಿರುವಂತಹ ಕಲಾಭಿಮಾನಿಗಳೆಲ್ಲ ಸೇರಿ ನಮ್ಮ ಕರಾವಳಿಯ ಗಂಡು ಕಲೆ ಯಕ್ಷಗಾನ ಅಂತ ಹೇಳಿದರೆ ಸಾಹಿತ್ಯ, ಅಭಿನಯ, ಮಾತುಗಾರಿಕೆ ಎಲ್ಲವೂ ಇರುವಂತಹ ಒಂದು ಸಂಪೂರ್ಣ ಕಲೆ ಅಂತ ಹೇಳ್ಬೋದು. ಅಂತಹ ಒಂದು ಶ್ರೀಮಂತ ಕಲೆಯನ್ನು ಈ ಕೊಲ್ಲಿ ರಾಷ್ಟ್ರದಲ್ಲಿ ದುಬೈಯಲ್ಲಿ ಇದ್ದುಕೊಂಡು ಅವರ ಕೆಲಸ ಕಾರ್ಯಗಳನ್ನು ಮಾಡಿಕೊಳ್ಳುತ್ತಾ ಅದರ ಜೊತೆಯಲ್ಲಿ ಹವ್ಯಾಸದ ರೂಪದಲ್ಲಿ ಯಕ್ಷಗಾನವನ್ನು ಕಲಿತು ಅವರ ಮಕ್ಕಳಿಗೂ ಕಲಿಸಿ ಅದನ್ನು 20 ವರ್ಷದಿಂದ ಮಾಡ್ತಾ ಬರ್ತಾ ಇದ್ದಾರೆ. ಅಂತಹ ಒಂದು ನಿಜವಾಗಿ ಅವರನ್ನು ಮೆಚ್ಚಬೇಕು ನಾವು. ಅದು ಕೂಡ ಅವರ ಜೊತೆಯಲ್ಲಿ ವೃತ್ತಿ ಕಲಾವಿದರಂತ ನಾವು ಕೆಲವು ಮಂದಿ ಬಂದಿದ್ದೇವೆ ನಮ್ಮನ್ನು ಸೇರಿಸಿಕೊಂಡು. ನಮಗೆ ಅಂದ್ರೆ ನಾವು ವೃತ್ತಿ ಕಲಾವಿದರ, ನಮಗೆ ವಿದೇಶ ಪ್ರಯಾಣ ಮಾಡ್ಲಿಕ್ಕೆ ಯಕ್ಷಗಾನವೇ ಒಂದು ಮೂಲ. ಇಲ್ಲಿದ್ರೆ ನಮ್ಮಂತವರೆಲ್ಲ ಬರುವಂತಹ ಕ್ರಮವೂ ಇಲ್ಲ. ಹಾಗಾಗಿ ಈ ಸಲ ನನ್ನನ್ನು ಕೂಡ ಆರಿಸಿದ್ದಾರೆ. ಹಾಗಾಗಿ ಈ ಯಕ್ಷಮಿತ್ರರು ದುಬೈ, ಇಲ್ಲಿರುವಂತಹ ಪ್ರತಿಯೊಬ್ಬರಿಗೂ, ಅಧ್ಯಕ್ಷರಿಗೂ, ಎಲ್ಲ ಪದಾಧಿಕಾರಿಗಳಿಗೂ ನಮ್ಮನ್ನು ಕರೆಸಿದ್ದಕ್ಕೆ ಮತ್ತು ನಮ್ಮ ಗಂಡು ಕಲೆಯನ್ನು ಉಳಿಸಿ ಬೆಳೆಸುವುದಕ್ಕೆ ಕಾರಣಕರ್ತರಾದಂಥ ಅವರಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ಈ ಕಾರ್ಯಕ್ರಮ ಹೀಗೆ 20 ವರ್ಷ ಅಲ್ಲ, ಇನ್ನೂ ಕೂಡ ನಿರಂತರವಾಗಿ ನಡೆಯುತ್ತಾ ಇರಬೇಕು. ಯಕ್ಷಗಾನ ಅನ್ನೋದು ಇನ್ನೂ ಕೂಡ ಬೆಳೆಯಬೇಕು. ನಮ್ಮಂತ ಕಲಾವಿದರು ನಾನೇ ಬರಬೇಕು, ಕಲಾವಿದರು ಭರಿಸುವಂತ ಶಕ್ತಿ ಖಂಡಿತ ಬರುವುದಕ್ಕೆ ಒಂದು ಕಟೀಲು ದೇವಿ ಹಾಗೂ ನಾನು ನಮ್ಮಂತಹ ಕೊಳಲಿ ರಾಜರಾಜೇಶ್ವರಿ ಭಗವತಿ ಅಮ್ಮ ಅವರಿಗೆ ಆಯುಷ್ಯ ಆರೋಗ್ಯ ಸಂಪತ್ತನ್ನು ಕೊಟ್ಟು ಕಾಪಾಡಲಿಂತ ಈ ಮೂಲಕವಾಗಿ ಬಿಡುತ್ತೆ. ಲಕ್ಷ್ಮಣದ ಪಾತ್ರಧಾರಿ ಮಾಡಿದ ಅಕ್ಷಯ್ ಭಟ್ ಅಂತೇಳಿ ತುಂಬ ಖುಷಿ ಆಯಿತು. ನಿಮ್ಮ ಪರ್ಫಾರ್ಮೆನ್ಸ್ ಸ್ಪೆಷಲಿ ಬಿಗಿನ ನೋಡಿ ಅಥವಾ ಹಾವಭಾವ ತುಂಬ ಯಂಗ್ ಜನರೇಷನ್ಗೆ ತುಂಬ ಪ್ರಭಾವ ಬೀರಿರ್ಬೋದು. ಇವರೇ ಯಂಗ್ ಅಲ್ಲ ಇವರು ಮಕ್ಕಳಿಗೆ. ಮೂಡುಬಿದ್ರೆಯಲ್ಲಿ ಹುಟ್ಟಿದ್ದು ಅಕ್ಷಯ್ ಭಟ್ ಮೂಡುಬಿದ್ರೆ ಅಂತ ಹೆಸರು. 6ನೇ ಕ್ಲಾಸಿಂದ ಯಕ್ಷಗಾನ ಆರಂಭಿಸಿದ್ದೇನೆ ಕಲೀಲಿಕ್ಕೆ. ಆಮೇಲೆ ಕಲಿತಾ ಕಲಿತಾ ಆಳ್ವಾಸ್ ಕಾಲೇಜಿನಲ್ಲಿ 5 ವರ್ಷ ಯಕ್ಷಗಾನದಲ್ಲಿ ಅಲ್ಲಿ ಒಂದು ಕಲಾವಿದರಿಗೆ ಒಂದು ಫ್ರೀ ಸೀಟ್ ಕೊಟ್ಟು ಓದಿಸ್ತಾರೆ. ಹೌದು, ಅಲ್ಲಿ ನಾನು ಯಕ್ಷಗಾನದ ಮುಖ್ಯವಾಗಿ ನಾನು ಕಲ್ತಿದ್ದೇನೆ. ಅಲ್ಲಿ ಯಕ್ಷಗಾನವನ್ನು ಬೆಳೆಸಿಕೊಂಡು ಜೊತೆಗೆ ನನ್ನ ಎಜುಕೇಷನ್ ಕೂಡ ಕಂಪ್ಲೀಟ್ ಮಾಡಿಕೊಂಡು ಡಿಗ್ರಿ ತನಕ ಕಲಿತೆ. ಹಾಗೆ ಯಕ್ಷಗಾನದಲ್ಲಿ ಸಹ ಒಂದು ಹಂತಕ್ಕೆ ತಯಾರಾಗಿ ಆಮೇಲೆ ಡಿಗ್ರಿ ಮುಗಿದ ಮೇಲೆ ಹನುಮಗಿರಿ ಮೇಳಕ್ಕೆ ಜಾಯಿನ್ ಆದೆ. ನಾನು ಪ್ರಸ್ತುತ ಈಗ ನಾನು ಕಟೀಲು ಮೇಳದಲ್ಲಿದ್ದೇನೆ.
ಇದು ಮೂರನೇ ಮೇಳದಲ್ಲಿ ಇದ್ದೇನೆ. ನಾನು ಕೆಲಸಕ್ಕೆ ಅಂತ ಅಷ್ಟು ಹೋಗಲಿಲ್ಲ, ಯಾವುದು ಯಕ್ಷಗಾನದಲ್ಲಿ ಇಂಟ್ರೆಸ್ಟ್ ಇದ್ದ ಕಾರಣ ಯಕ್ಷಗಾನಕ್ಕೆ ಬಂದೆ. ನಾವು ಹೇಳ್ತೇವೆ ಒಂದೊಂದು ಬ್ಲಡ್ಡಲ್ಲಿ ಯಕ್ಷಗಾನ ಮುಂದೆ ಎಲ್ಲ ಒಂದು ಯಕ್ಷಗಾನದಲ್ಲಿ ತುಂಬ ಮುಂದುವರೆದು ಎಲ್ಲರಿಗೂ ಖಂಡಿಸಿ ತುಂಬ ಒಳ್ಳೆ ಅಚೀವ್ಮೆಂಟ್ ಮಾಡಿ ನಾವು ವಿಶ್ ಶಮುಖ ಪಾತ್ರ ಮಾಡ್ತಾ ಇದ್ದೀನಿ. ಎಷ್ಟು ವರ್ಷದಿಂದ? ಇಲ್ಲ, ನಾನು ಆಕ್ಚುಲಿ ನನ್ನ ಕುಟುಂಬದವರೆಲ್ಲ ಯಕ್ಷಗಾನ ಪ್ರಿಯರು, ಆದರೆ ನಾನು ಯಕ್ಷಗಾನದಲ್ಲಿ ಅಷ್ಟು ಇದು ಮಾಡ್ತಾ ಇರಲಿಲ್ಲ, ನೋಡ್ತಾ ಇರಲಿಲ್ಲ ಅಷ್ಟು, ಅಂದರೆ ಹೋಗ್ತಾ ಇದ್ವಿ ಅಷ್ಟೊಂದು ಆಸಕ್ತಿ ಏನೂ ಇರಲಿಲ್ಲ. ಸ್ಕೂಲ್ಮಾನದಲ್ಲಿ ಒಂದು ಯಕ್ಷಗಾನ ಮಾಡಬೇಕಂತ ಆಸೆ ಇತ್ತು. ಇವಾಗ ಇಲ್ಲಿ ಬಂದು ಅದನ್ನು ನನ್ನ ಮಗಳಿಂದ ನಾನು ಕಲಿಸಿ ಸಾಧ್ಯವಾಯಿತು, ಮಗಳಿಂದ ಸಾಧ್ಯವಾಯಿತು. ಅವಳನ್ನು ಮಗಳಿದ್ದಾಳೆ ಇವಾಗ ಇದರಲ್ಲಿ, ಅವಳನ್ನು ಅದಕ್ಕೆ ಸೇರಿಸಿದೆ ಯಕ್ಷಗಾನಕ್ಕೆ. ಆಗ ನನಗೂ ಕೂಡ ಆಸಕ್ತಿ ಬಂತು, ನಾನು ಕೂಡ ಮಾಡುವ, ಅದಕ್ಕೆ ನನಗೆ ತುಂಬ ಸಪೋರ್ಟ್ ಅಂತ ನಿಂತರು ನನ್ನ ಗಂಡ. ಈಗ ಮಕ್ಕಳೆಲ್ಲ ಗೊತ್ತಲ್ಲ, ಮೊಬೈಲ್ ಹಿಡಿದುಕೊಂಡು ಹೀಗೆ ಮಾಡ್ತಿರ್ತಾರೆ. ಇವಾಗ ಈ ಒಂದು ಶಾಸ್ತ್ರೀಯ ನಮ್ಮ ಕರ್ನಾಟಕದ್ದು ಮಂಗಳೂರು ಅಥವಾ ತುಳುನಾಡ ಒಂದು ಈ ಒಂದು ಯಕ್ಷಗಾನದ ಇಂಟ್ರೆಸ್ಟ್ ಹೇಗೆ? ಯಾರ ಹೆಸರು ಹೇಳಿ? ವಿಕ್ರಮ್ ಅಂತ ಹೇಳಿ. ಇಲ್ಲಿ ನನಗೆ ಇದೊಂದು ಬೇರೆ ರಾಷ್ಟ್ರ ಅಂತ ನನಗೆ ಅನಿಸೋದೇ ಇಲ್ಲ. ಇದು ನಮ್ಮದೇ ಒಂದು ಊರು, ನಮ್ಗೆ ಇಲ್ಲಿ ಸಮಾಜ, ನಮ್ಮದೇ ಬಂಧುಗಳು, ನಮ್ಮದೇ ಮಾತ್ರವರು ಅಂತ ಆ ಒಂದು ಮನೋ ಪ್ರೀತಿ ವಿಶ್ವಾಸದ ಮೇಲೆ ಅದಕ್ಕೆ ನಾನು ಸಂಪೂರ್ಣ ಮಾರು ಹೋಗಿದ್ದೇನೆ. ಮತ್ತೆ ಜೀವನ ಆಯಿತು, ಸಾಮಾನ್ಯ 47 ವರ್ಷದ ಯಕ್ಷಗಾನ ಜೀವನ ಆಯಿತು ಅವನಿಗೆ. ಹೊರಗೆ ಅವರು ಕುತ್ತಿಗೆ ರಘುರಾಮ್ ಅವರು ಇದ್ದಾರೆ, ಮಧ್ಯಾಹ್ನ ಗಣಪತಿ ಭಟ್ರು ಇಲ್ಲ, ಕೆಲವು ಕಲಾವಿದರು ಕೂಡ ನಮ್ಮ ನಮ್ಮ ಆಗಲಿ ಹೋದರು. ಇಂಥ ಒಂದು ಇದರಲ್ಲಿ ನೀವು ಇಷ್ಟು ನನ್ನನ್ನು ಎತ್ತರಕ್ಕೆ ಬೆಳೆಸಿ, ನಮ್ದಲ್ಲ ಇದು, ಒಂದು ಮಾತು ಕೇಳಿರುವ ಜನರಿಂದ ನಾನು ಮೇಲೆ ಬಂದೆ, ಜನರೇ ನನ್ನ ದೇವರು ಅಂತ ಹೇಳಿದಾಗೆ ನಮ್ಮನ್ನು ಎತ್ತರಕ್ಕೆ ಬೆಳೆಸಿ. ನೀವು, ನಾನೊಂದು ಗಿಡ ಅಷ್ಟೇ, ಇದಕ್ಕೆ ಹಾಲು ಇರೋದು, ನೀರು ಹಾಕಿ ಎತ್ತರ ಮಾಡಿ ಇದೊಂದು ಸರ್ವರಿಗೂ ನೆರಳು ಕೊಡುವ ಒಂದು ವೃಕ್ಷವಾಗಿ ಬೆಳೆಸಲಿಕ್ಕೆ ಕಾರಣ ಎಲ್ಲ ನೀವು. ಎಷ್ಟು ವರ್ಷ ನೀವು ಅಪೇಕ್ಷೆ ಪಡ್ತೀರೋ ಅಷ್ಟು ವರ್ಷ ಕಲಾ ಸೇವೆ ಮಾಡಿ ನಿಮಗೆ ಎಲ್ರಿಗೂ ಈ ಯಕ್ಷಗಾನ ಪ್ರಪಂಚದಲ್ಲಿ ನನ್ನಿಂದ ಏನು ಕೊಡುಗೆಗಳು ಸಾಧ್ಯ ಆಗ್ತದೋ ಅದನ್ನು ಕೊಡಬೇಕು ಎಂಬ ಒಂದು ಇಚ್ಛೆ. ಒಂದು ಬ್ಲೆಸ್ಸಿಂಗ್ಸ್ ಇದೆ, ಯಾವುದೇ ಒಂದು ಪ್ರಾರ್ಥನೆ ಅಗತ್ಯ ಇಲ್ಲ, ಆಲ್ರೆಡಿ ಒಂದು ಬ್ಲೆಸ್ ಒಂದು ಇದೆ. 100% ಇನ್ನಷ್ಟು ನಿಮ್ಮಿಂದ ಒಂದು ಸೇವೆ ಈ ಯಕ್ಷಗಾನ ಆಗಲಿ ಆಗಲಿ ದೇವರ ಕಲಾಕೃತ ಸರಸ್ವತಿ ಕೃಪೆ ಏನುಂಟೋ ಅದನ್ನು ಖಂಡಿತ ನಿಮ್ಮ ನಿಮ್ಮೆಲ್ಲರ ಆಶೀರ್ವಾದ ಹಾರೈಕೆ ನನಗೆ. ಧನ್ಯವಾದ.
ಹಾಕಿದ್ದಾರೆ ದೃಶ್ಯ ಅತುಲ್ಯ ದೃಶ್ಯ ಎತ್ತು ಕ್ಯೂಟಿ ಕ್ಯೂಟಿ ತ್ರಿಶಾನ ಕರೆಕ್ಟ್ ಪಣಂದು ಬಿಡು ಪೂಜಾ ತ್ರಿಶಾ ಹೆಚ್ಚಿನ ರೋಲ್ ಮಲ್ಪು ನಮ್ಮ ಇದು ಹೆಚ್ಚಿನ ರೋಲ್ ಕ್ಯೂಟಿ ಕ್ಯೂಟಿ ಪ್ರಿಯರ್ ಮಲ್ಪ ಡ್ಯಾನ್ಸ್ ಉಂಟಾಯ್ತದೆ ಪಪ್ಪ ಅಮ್ಮ ಇರಂಡ ಮಲ್ಪ ಯಕ್ಷಗಾನ ಇದು ಈಗ ಓಡಿಸ್ತೀಯಾ ಓಕೆ ಓಕೆ ಈಗ ನನ್ನ ಮಲ್ಪೋಡವೆ ಯಕ್ಷಗಾನ ಅಂತ ಒಂದು ಫುಲ್ಲಿ ಡೆಡ್ ರೋಲ್ ಸಿಕ್ಕ ಡೆಡ್ ರೋಲ್ ಹೈ ಫೈ ಏ ಅಪ್ಪನಿಗೆ ಅಪ್ಪನ ದುರ್ಗುಣಗಳನ್ನೆಲ್ಲ ಮೈಗೂಡಿಸಿಕೊಂಡಿರಿ ಜಯಪ್ರಕಾಶ್ ಪೇರ್ಮೋದೆ ನನಗೆ ನೆನಪು 2019 ನಾವು ಈ ಯಕ್ಷಗಾನ ನೋಡ್ಲಿಕ್ಕೆ ಬಂದಿದ್ದೆ ಆಗ ನನ್ನ ಕೆಲವು ಫ್ರೆಂಡ್ಸ್ ಫೇಸ್ಬುಕ್ ಊರಿನಲ್ಲಿ ಹೇಳಿದ್ರು ಲೈವ್ ಹಾಕು ಫೇಸ್ಬುಕ್ ನೋಡಬೇಕು ನಾನು ನನಗೆ ಲೈವ್ ಗೊತ್ತಿಲ್ಲ ನೋಡಿ ನಂತರ ಹೇಳಿದ್ರು ಇಲ್ಲಿ ನಮಗೆ ಇವರು ಪೇರ್ಮೋದೆ ಅವರು ಬರುವಾಗ ಒಂದು ಒಂದು ಕ್ಲಿಪ್ಪಿಂಗ್ ಸ್ವಲ್ಪ ಹಾಕು ಅಂತ ಹೇಳಿ ಅದೊಂದು ನೆನಪು ಉಂಟು ಸರ್ ಸೊ ಇವತ್ತು ನೀವು ಒಂದು ಪರ್ಸನ್ ಭಾಗ್ಯ ಅವ್ರಿಗೆ ತುಂಬ ಖುಷಿ ಆಗ್ತದೆ ನನ್ನ ಫ್ರೆಂಡ್ಸ್ನವರಿಗೆ ಸೊ ನಿಮ್ಮ ಒಂದು ಯು ಎಗೆ ಬಂದು ಹೇಗೆ ಹೇಗೆ ಅನಿಸ್ತು ಅಂದರೆ ಯಕ್ಷಮಿತ್ರ ಒಳ್ಳೆ ಒಳ್ಳೆ ಕಾರ್ಯಕ್ರಮ ಬೊಟ್ಟುಗೆರೆ ಪುರುಷೋತ್ತಮ ಪೂಂಜರ ಅನಂತ ಕೃತಿಗಳಲ್ಲಿ ಒಂದು ಲೋಕಾಭಿರಾಮ ನಾನು ತಿಳಿದ ಹಾಗೆ ಈ ಇದು 20ನೇ ಇಸವಿಯಲ್ಲಿ ಆಗಬೇಕಿತ್ತು ಅದು ಕೊರೋನಾದ ಪ್ರಯುಕ್ತ ಅದು ಮುಂದೆ ಮುಂದೆ ಹೋಗಿ ಈಗ ಅದಕ್ಕೆ ಕಾಲ ಬಂದಿದೆ ಆದರೆ ಆ ಪ್ರಸಂಗದ ಕರ್ತ ಇವರಿಗೆ ಅರ್ಥಸಹಿತ ಬರೆದುಕೊಟ್ಟ ಪುಣ್ಯಾತ್ಮ ಕಾಲಗತಿಗೆ ಹೋಗಿದ್ದಾರೆ ಅವರು ಇರುವಾಗ ಆಗಬೇಕಾದ ಪ್ರಸಂಗ ಅವರು ಇಲ್ಲದ ಸ್ಥಿತಿಯಲ್ಲಿ ಆಗಿದೆ ಆದರೂ ಹೋದ ಲೋಕದಲ್ಲಿ ಅವ್ರು ನೋಡ್ತಾ ಇರ್ಬೋದು ಒಳ್ಳೆ ಪ್ರಸಂಗಕರ್ತ ಮಾತ್ರ ಅಲ್ಲ ಒಳ್ಳೆ ಕವಿ ಮತ್ತು ಅಗತ್ಯನ ಪಾತ್ರ ಎರಡೆರಡು ಪಾತ್ರ ಆದರೂ ಅದು ಒಂದು ರೀತಿಯ ಪಾತ್ರ ಆದರೆ ಅಗತ್ಯ ಇನ್ನೊಂದು ರೀತಿಯ ಪಾತ್ರ ಒಳ್ಳೆ ಸ್ಕೋಪ್ ಇದ್ದ ಎರಡು ಪಾತ್ರಗಳು ಈ ಪ್ರಸಂಗದಲ್ಲಿ ಅತ್ಯಂತ ಒಳ್ಳೆ ಸ್ಕೋಪ್ ಇದ್ದ ಪಾತ್ರಗಳೇ ಅದು ಕೂಡ ಬಹಳ ಸಂತೋಷ ಕೊಟ್ಟಿದ್ದೆ ನನಗೆ ಮತ್ತು ಮೊನ್ನೆ 30 ಬಂದಿದ್ದೇನೆ 6 ಹೋಗ್ತಾ ಇದ್ದೇವೆ ನಾವು 8 ಪ್ರಯಾಣ ಮನೆ ಬಿಟ್ಟಿರಬೇಕಾಗ್ತದೆ ಎನ್ನುವುದು ಬಿಟ್ಟರೆ ಮನೆಯವರ ಹಾಗೆ ಇಲ್ಲಿ ಅವರೆಲ್ಲ ನೋಡಿದ್ದಾರೆ ಇದ್ದಾರೆ ಪರಿಚಯಸ್ಥರು ಅಭಿಮಾನಿಗಳು ಅಭಿಮಾನಿಗಳು ಇದ್ದೇ ಇರುತ್ತಾರೆ ಅಭಿಮಾನಿಗಳು ಇಡೀ ವರ್ಲ್ಡ್ ಅಲ್ಲಿ ಇದ್ದಾರೆ ಈ ಕ್ಷೇತ್ರದ ಅಭಿಮಾನಿಗಳು ಅಂತ ಹೇಳಿದ್ರೆ ನಮ್ಮ ತಾಕತ್ತು ಎಷ್ಟರ ತನಕ ಇರ್ತದೆ ಅಲ್ಲಿವರೆಗೆ ಅಭಿಮಾನಿಗಳು ಇರ್ತಾರೆ ಬರುವುದಿಲ್ಲ ಯಾರು ಯಾಕಂದ್ರೆ ನಾವು ನೋಡಿದ್ದೇವೆ ಬಲಿಪರಂತ ಭಾಗವತರು ಮೊನ್ನೆ ತೀರಿ ಹೋಗುವಾಗಲೂ ಅವರ ಮರಣಕ್ಕೆ ಎಷ್ಟು ಜನ ಬಂದಿದ್ದಾರೆ ಅವರ ಬಗ್ಗೆ ಎಷ್ಟು ಜನ ನೆನ್ಪಿಟ್ಟು ಕೊಟ್ಟಿದ್ದಾರೆ ಅಂತ ನಾವು ತಿಳಿದಿರುತ್ತೆ ನಾವು ಅವರ ಎದುರು ಏನೂ ಅಲ್ಲ ಮತ್ತೆ ಪಿರುವಾಯ್ ನಾರೇಶೇಖರ್ ಅಂತವರು ಈ ರಂಗವನ್ನು ಎಷ್ಟು ದಶಕ ಕಾಲ ಆಡಿದವರು ಈಗ ಹಿನ್ನೆಲೆಯಲ್ಲಿದ್ದಾರೆ ಯಾರು ಕೇಳ್ತಾರೆ ಮಾನಗಳೆಲ್ಲ ಅಷ್ಟೇ ಒಂದು ಹಂತದಲ್ಲಿ ಇರ್ತದೆ ನಮ್ಮದೊಂದು ಪ್ರಯತ್ನ ನಮ್ಮದೊಂದು ಪ್ರಯತ್ನ ಅಂದ್ರೆ ನಾವು ಇದರಲ್ಲಿ ಅಭಿಮಾನಿಗಳಿದ್ದಾರೆ ಅಂತ ಮಾತ್ರ ಮಾಡುವುದಲ್ಲ ನಮಗೆ ಅನ್ನದ ಬಟ್ಲಿ ಇದೆ ನಮ್ಮ ಪಾತ್ರವನ್ನು ನಾವು ಚೆನ್ನಾಗಿ ಮಾಡಿದ್ರೆ ಇನ್ನೊಬ್ಬ ಕರೀತಾರೆ ನಾವು ಚೆನ್ನಾಗಿ ಮಾಡಿದರೆ ಅವ್ರು ನೋಡೋರಿಗೂ ಖುಷಿ ಆಗ್ತದೆ ನಮ್ಮನ್ನು ಕರೆದವರಿಗೂ ಖುಷಿ ಆಗ್ತದೆ ನಮಗೂ ಏನಾದರೂ ಸಂಭಾವನೆ ಕೊಡುವಲ್ಲಿ ಅದೂ ಖುಷಿ ಆಗ್ತದೆ ಹಾಗೆ ನಮ್ಮ ಬದುಕಿನ ದಾರಿ ನೀವೇನೋ ನಮ್ಮನ್ನು ಪರಿಚಯಿಸ್ತಾ ಇದ್ದೀರಿ ನಿಮಗೆ ಅನಂತಾನಂತ ಧನ್ಯವಾದಗಳು ಬುಡ್ಡೆಯು ಮಾತಾಡುವ ಶಕ್ತಿಯು ನನಗೆ ಕೊಡಲಿ ಮಾತಾಡುವ ಶಕ್ತಿಯು ನಿಮಗೂ ನಮಸ್ಕಾರ ವಿಭಿನ್ನ ಪಾತ್ರಗಳಲ್ಲಿ ನಮಗೆ ಒಂದು ಅಭಿನಯವನ್ನು ಕೊಡುವಂತ ಒಂದು ಪ್ಲಾಟ್ಫಾರ್ಮ್ ಸಿಗಲಿ ಅಂತ ನಿಮಗೆ ಮಾಡಿ ಸರ್ ಕೃಷ್ಣ ಪ್ರಸಾದ್ ರಾವ್ ಅಂತ ನನ್ನ ಮೂಲತಃ ಸುರತ್ಕಲ್ ಸುರತ್ಕಲ್ ಪ್ಲೇಸಿಂದ ನಾನು ದುಬೈಗೆ ಬಂದು 13-14 ಆಯಿತು ಓ ಇದೆ ಸೊ ಆ ಟೈಮಿಂದ ನಾನು ಯಕ್ಷಗಾನ ಹೌದು ಯಕ್ಷಗಾನದೊಟ್ಟಿಗೆ ಇಲ್ಲ ಇಲ್ಲ ನಾನು ಊರಲ್ಲಿ ವೇಷ ಮಾಡ್ತಾ ಇದ್ದೆ ಊರಲ್ಲಿ ಹವ್ಯಾಸಿ ಕಲಾವಿದರ ಜೊತೆ ಮೇಳಗಳಲ್ಲೆಲ್ಲ ಹವ್ಯಾಸಿಯಾಗಿ ನಾನು ವೇಷ ಮಾಡ್ತಾ ಇದ್ದೆ ಸಂದೀಪ್ ಶೆಟ್ಟಿ ಅಂತ ಹೇಳಿ ಇದು ನಂದು ಕಲಿಂಗರಾಜ ಅಂತ ಹೌದು
ನನ್ನ ಹೆಸರು ವೇಣುಪ್ರಸಾದ್ ಅಂತ. ನಾನು 16 ವರ್ಷದಿಂದ ದುಬೈಲಿದ್ದೇನೆ. ಇದು ನಂದು ಮೊದಲನೇದು ಪ್ರಸಂಗ ಮಾಡ್ತೇನೆ ಲೋಕಾಭಿರಾಮ. ಅದರಲ್ಲಿ ನಾನು ಜನಕನ ಪಾತ್ರದಲ್ಲಿ ಈ ಮೊದಲು ಕಿಶೋರ್ ಗಟ್ಟಿ ಮತ್ತೆ ರವೀಂದ್ರ ಅವರು ಸಣ್ಣ ಮಕ್ಕಳಿಗೆ ಬೇಸಿಕ್ಕಿಂದ ಕಲಿಸ್ತಾ ವೀಕ್ಲಿ ಕ್ಲಾಸ್. ನೀವು ಯಾವ ದೇಶದ ರಾಜ? ನಿಮ್ಮ ಅಂದಾಂದ ಸರಿ ಉಂಟು. ನಿಮ್ಮ ಹೆಸರು? ನನ್ನ ಹೆಸರು ಸಂದೀಪ. ಸಂದೀಪ, ಯಾವ ರೋಲ್ ಮಾಡ್ತಿದ್ದೀವಿ? ನಾನು ಈ ಯಕ್ಷಗಾನದಲ್ಲಿ ಮೂರು ಪಾತ್ರ ಒಂದೇ ಸ್ಟಾರ್ಟಿಂಗ್ ಅಲ್ಲಿ ಕೌಂಟಿಂಗ್ ಮ್ಯಾಮ್. ನಾನು ರಾಜನ ವೇಷ ಮಾಡ್ತಿದ್ದೇನೆ, ಅಂಗರಾಜ. ಹೌದು, ಎಷ್ಟು ವರ್ಷ ಆಯ್ತು? ಇಲ್ಲಿ 5 ವರ್ಷ ಆಯ್ತು. ನಾನು ಮಾಡಿದ್ದು ಕೃಷಿ ಅಶ್ವಮನಿ. ನಿಮ್ಮ ಏಜ್ ಹೇಳಿ ಫಸ್ಟ್, ನಮ್ಗೆಲ್ಲ ಮೋಟಿವೇಟ್ ಆಗ್ಬೇಕು. ನಮ್ದು ಏಜ್ 70+. 70+ ಅದು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದ್ರೆ, ನಾವು ಯಂಗ್ಸ್ಟರ್ಸ್ ಅವ್ರ ನಾಚಿಗೆ ಆಗ್ಬೇಕು ಅಷ್ಟು. ಇನ್ನಷ್ಟು ಪರ್ಫಾರ್ಮೆನ್ಸ್ ಬರಲಿ, ನಮ್ಗೆ ಮೋಟಿವೇಷನ್ ಸಿಗ್ಲಿ. ನಿಮ್ಮ ನೋಡಿ, ನನ್ನ ಯಕ್ಷಗಾನದ ಬದುಕು ಯಕ್ಷ ನಂಟು ಸುಮಾರು 35 ವರ್ಷಗಳಷ್ಟು. ಸಂಗೀತ ಕ್ಷೇತ್ರದಲ್ಲಿ ನನ್ನ ಮಾಡೆಲ್ ಯಾರು ಹೇಳಿದ್ರೆ ಯೇಸುದಾಸ್, ಮತ್ತು ನಮ್ಮ ಸುಬ್ರಹ್ಮಣ್ಯ ಕ್ಷೇತ್ರದ ಪೂರ್ವ ಪೀಠಾಧಿಪತಿಗಳು ವಿದ್ಯಾಭೂಷಣರು ಅವರು. ಹಾಗಾಗಿ ಅದನ್ನು ಸಾಕಷ್ಟು ಕೇಳ್ತಿದ್ದೆ, ಹಾಗೆ ವಿದ್ಯಾಭೂಷಣದಲ್ಲಿ ಸಾಕಷ್ಟು ಕೇಳ್ತಿದ್ದೆ. ಹಾಗೆ ನಾನು ಅದನ್ನು ಏನು ಕಲಿತಿಲ್ಲ, ಅದರದ್ದು ಯಾವುದು ಲೆಕ್ಕಾಚಾರಗಳು ಕಲ್ತದ್ದು ಅಂದ್ರೆ, ಈಗಲೂ ನನಗೆ ಅದರ ರಿದಮ್ಗಳನ್ನು ಸ್ವರಾಕ್ಷರಗಳನ್ನು ಕೇಳಿದ್ರೆ ದೇವರನ್ನೇ ನನಗೆ ಗೊತ್ತಿಲ್ಲ. ಆದರೆ ರಂಗಕ್ಕೆ ಬೇಕಾದಾಗ ಆ ಪದ್ಯದ ಭಾವನೆಗಳು ಸಹಾಯದ ರೀತಿಯಲ್ಲಿ ಅದನ್ನು ಕೊಡುವಲ್ಲಿ ನನ್ನದೇ ಕಲ್ಪನೆಯಲ್ಲಿ ನಾನು ತೊಡಗಿದ್ರು, ಯಾರಿಂದ ಇದು ಮಾಡ್ಕೊಳ್ಳಿಲ್ಲ. ಚಿಕ್ಕ ಚಿಕ್ಕ ಪುಟಾಣಿಗಳಿಂದ ತೊಡಗಿ 70 ಕಳೆದಂಥ ಪ್ರಭಾಕರ್ ಸುವರ್ಣರಂತವರು ಮಹನೀಯರುಗಳು, ಅವರ ಒಂದು ಇನ್ವಾಲ್ವ್ಮೆಂಟ್, ಅವರ ತಮ್ಮನ್ನು ತೊಡಗಿಸಿಕೊಳ್ಳುವಿಕೆ ಇದೆಲ್ಲ ಕಣ್ತೆರಿಸ್ತಾರೆ. ಸೊ ಅವರಿಗೆಲ್ಲರಿಗೂ ಒಳ್ಳೆಯದಾಗಲಿ. ಹಾಗೆ ಏನೇ ಆಗಲಿ, ತಾಯಿ ಕಟೀಲು ಭ್ರಮರ ಅಂದರೆ ನನ್ನ ಎಲ್ಲ ದೈವದೇವರು ಎಲ್ಲರಿಗೂ ಒಳ್ಳೇದು ಮಾಡಿ. ನಿಮ್ಮ ಚಾನಲ್ ಉತ್ತರೋತ್ತರದ ಅಭಿವೃದ್ಧಿ ಯಶಸ್ಸು ಸಿಗಲಿ. ನಮಸ್ಕಾರ. ಧನ್ಯವಾದ. ಎರಡು ಸಾವಿರದ 2 ಆಗಿರ್ಬೋದು, ಕಿಶೋರ್ ಅಂತ ಹೇಳಿ ನಮ್ಮ ಕಂಪನಿಯಲ್ಲಿ ಕೆಲಸ ಮಾಡಿ ಅದು ನಾನು ಯಾವುದೋ ಒಂದು ಕಾರ್ಯಕ್ರಮದಲ್ಲಿ ನೋಡಿ ಅಂದರೆ ಉಮೇಶ್ ನಮ್ಮ ತೊಡಗಿದ್ದು ಮೊದಲು ಯಾವ್ಯಾವ ಕಾರ್ಯಕ್ರಮದಲ್ಲಿ ಅವನೇ ಸ್ವಯಂ ಪ್ರವೇಶ ಆಗ್ಬೋದು ಅಂದರೆ ಪ್ರೊಫೆಷನಲ್ ಆಗಿರುತ್ತೆ. ಮಾಡಬೇಕಿತ್ತು ಇದೇ ರೀತಿ ಇನ್ನೂ ಸಕ್ಸಸ್ ಆಗ್ತಾ ಹೋಗ್ಲಿ. ಯಕ್ಷಗಾನದಲ್ಲಿ ಇನ್ನೂ ತುಂಬ ಜನ ಜಾಯ್ನ್ ಆಗಿ ಶಾಲೆ ತೀರುವ ಶಾಲೆ
ಅಷ್ಟೆಂಡೆ ಮಾಸ್ಟರ್ ರೋಹಿತ್ ಅವರೆಲ್ಲ ನಮ್ಮ ಊರವರು ಮತ್ತೆ ನಮ್ಮ ಕಮ್ಯುನಿಟಿಯ ಒಂದು ಒಂದು ಪ್ರೌಡ್ ಫೀಲ್ ಆಗ್ತದೆ ನಮಗೆ. ಸೊ ಅವರನ್ನು ಒಂದು ಮಾತಾಡಿಸಿಕೊಂಡು ಒಂದು ಭಾಗ್ಯ ಸಿಕ್ಕಿದೆ. ಹೇಗೆ ಈ ಒಂದು ಇದರ ಕಕ್ಷೆ ಬಂದು ಮೊದಲು ವೇಷ ಮಾಡ್ತಿದ್ದದ್ದು ಸ್ಕೂಲಲ್ಲಿ ಮಾಡ್ತಿದ್ದೆ ಸ್ಕೂಲಲ್ಲಿ ವೇಷ ಮಾಡ್ತಿದ್ದದ್ದು. ಅದರ ನಂತರ ಮೇಳಕ್ಕೆಲ್ಲ ಹೋಗುವ ಅಂತ ಆಗುವಾಗ ಮೇಳದಾಡ್ತಿ ಮೇಳ ಆಗಿ ಆಗ್ಬೋದು ಅಂತ ಆಯ್ತು. ಚೆಂಡೆ ಮೊದಲು ಸ್ವಲ್ಪ ಕಲಿತು ಮೇಳಕ್ಕೆಲ್ಲ ಹೋಗಿ ಈಗ ಪ್ರಸ್ತುತ 12 ವರ್ಷದ ತಿರುಗಾಟ ಅಲ್ಲ ಗ್ರೇಟ್ ಶ್ರೀಧರ್ ವಿಟ್ಲ ಅಂತ ಚಂಡೆ ಮದ್ದಳೆ ಎಲ್ಲದರಲ್ಲಿ ಊರಿಗಿಂತ ಹೆಚ್ಚಾಗಿ ಎಲ್ಲ ಕಲಾವಿದರೆಲ್ಲ ಸೇರಿ ನಮ್ಮ ಯಕ್ಷಕಲಾ ಅಭಿಮಾನಿಗಳು ಸೇರಿ ಇಷ್ಟು ದೊಡ್ಡ ಮಟ್ಟದ ಕಾರ್ಯಕ್ರಮ ಮಾಡೋದು ಇದು ಸಂತೋಷದ ವಿಷಯ ಇದೆ. ಇನ್ನಷ್ಟು ಕಲಾವಿದರು ಇಲ್ಲಿಗೆ ಬರಲಿ, ಇನ್ನಷ್ಟು ಈ ಸಂಸ್ಥೆ ಬೆಳಗ್ಗೆ ಅನ್ನುವಂಥದ್ದು ನಮ್ಮ ಆಶಯ. ಬಟ್ ನಮ್ಮ ಊರಿನ ರಾಜೇಶ್ ಉಚ್ಚಿ ಒಂದು ಪ್ರಬುದ್ಧ ಯಕ್ಷಗಾನ ಕಲಾವಿದರು, ಈ ಸಲ ಮಿಸ್ ಆದರು. ಅಂದರೆ ಇವರು ಊರಲ್ಲಿದ್ದರು, ಸ್ವಲ್ಪ ಬರುವಾಗ ತಡ ಆಯಿತು, ಹಾಗೆ ಪ್ರಾಕ್ಟೀಸ್ ಏನು ಸಿಗಲಿಲ್ಲ. ಲಾಸ್ಟ್ ಟೈಮ್ 2019 ನೀವೊಂದು ಪಾತ್ರ ಹಾಕಿದ್ರಲ್ಲ ಕಠಿಣ ಆಗ ನಾವು ತುಂಬ ಒಂದು ಖುಷಿಯಾಗಿತ್ತು. ಈ ಸಲ ಮಾತ್ರ ಮಿಸ್ ಆಗಿ ಹೋದ್ರು ಇವರು, ಆದರೂ ಇವರು ಬಿಡಲಿಲ್ಲ. ನೀವು ತಾಳ ಚಕ್ರ ತಾಳ ಹೋಗಿ ಅಲ್ಲಿ ಒಂದು ಸೇವೆ ಸಲ್ಲಿಸಿದ್ದಾರೆ ಯಕ್ಷಗಾನ. ಮೇಡಮ್ ಹೇಳಿ, ಹೇಗೆ ಆಯ್ತು ಬಂದು ಎಂಜಾಯ್ ಮಾಡಿದ್ರಿ? ಇವರು ನಮ್ಮ ಫೇಮಸ್ ಸಿಂಗರ್ ದುಬೈ, ಕನ್ನಡ ಮತ್ತೆ ಮಲಯಾಳಂ ಎರಡು ಸಿಂಗ್ ಮಾಡ್ತಾರೆ. ನಮ್ಮ ಮೋಯ ಮೂವಿಯಲ್ಲಿ ಸಿಂಗ್ ಮಾಡಿದ್ದಾರೆ ಮತ್ತೆ ಮಲಯಾಳಂ ತುಂಬಾ ಸಿಂಗ್ ಮಾಡಿದ್ದಾರೆ. ಹೇಗೆ ಇದು ನಿಮಗೆ ಯಕ್ಷಗಾನ? ಲೋಕಾಭಿರಾಮ ಅಂತ ಒಂದು ಹೊಸ ಸಂಘ ಸಂಘವನ್ನು ಉತ್ತಮವಾಗಿ ಅವರುಗೊಳಿಸಿದ್ದಾರೆ. ಅದೇ ರೀತಿ ಇಲ್ಲಿ UAE ಕಲಾವಿದರು, ಅದೇ ರೀತಿ ಅತಿಥಿಗಳ ಬಹಳ ಒಳ್ಳೆ ಪ್ರದರ್ಶನ ನೀಡಿದ್ದಾರೆ. ತುಂಬಾ ಒಳ್ಳೆದಾಗಿದೆ ಯಕ್ಷಗಾನ. ಫಸ್ಟ್ ಟೈಮ್ ಅಲ್ಲ ಇಲ್ಲಿ ನೋಡಿ? ಇಲ್ಲಿ ನೋಡಿ ಫಸ್ಟ್ ಟೈಮ್ ನಾನು ಇಲ್ಲಿ ದುಬೈಯಲ್ಲಿ. ಮೊದಲು ತುಂಬಾ ಭಾಷೆಗಳು ಮೊದಲು ನೋಡಿದ್ದೇನೆ. ಅದಕ್ಕೆ ತುಂಬಾ ವ್ಯತ್ಯಾಸ ಉಂಟು. ಬಹಳ ಚಂದ, ಮಕ್ಕಳ ಹತ್ರ ಬಹಳ ಕುಣಿತಲ ಬಹಳ ಚಂದ ಆಗಿದೆ. ತುಂಬಾ ಖುಷಿ ಆಗಿದೆ ನಮ್ಗೆ ಎಲ್ಲರಿಗೂ. ಇನ್ನೊಮ್ಮೆ ಬರುವ ಅಂತ ಹೇಳಿ ಆಗ್ತದೆ. ಇನ್ನೊಮ್ಮೆ ಬರದೇ ಇದ್ದೇನೆ, ಖಂಡಿತವಾಗಿ ನಾ ಬರ್ತೇನೆ. ರೋಷನ್ ಹೇಗೆ ಆಯ್ತು ನಿಮ್ಗೆ? ಬಾರಿ ಒಳ್ಳೇದು, ಬಾರಿ ಖುಷಿ ಆಯ್ತು. ಖುಷಿ ಲೋಕಾಭಿರಾಮ ಒಂದು ಹೊಸ ಪ್ರಸಂಗ ಅಲ್ವಾ? ಹೇಗೆ ಫಸ್ಟ್ ಟೈಮ್ ಅಲ್ಲ ನೀವು ನೋಡಿದ್ದೀರಿ? ಫಸ್ಟ್ ಟೈಮ್ ಹೇಗೆ ಅನಿಸಿತ್ತು ಯಕ್ಷಗಾನ? ಯಕ್ಷಗಾನ ಮುಗಿಯಿತು. ರಾತ್ರಿ ಎಷ್ಟು ಗಂಟೆ ಆಯ್ತು? 12 ಗಂಟೆ ಆಯ್ತು. ಯಕ್ಷಗಾನ ಸಾಧಾರಣ 5 ಗಂಟೆ ಅಲ್ಲ, 5 ಗಂಟೆಯಿಂದ 12 ಗಂಟೆ ತನಕ ಕುತ್ಕೊಂಡು ನಾವು ಯಕ್ಷಗಾನ ನೋಡಿದ್ವಿ. ಯಕ್ಷಗಾನ ನೋಡಿದ್ದು ಯಾರು? ಫುಲ್ ನಾನೇ ನೋಡಿದ್ದೆ. ಬ್ಯಾಕ್ ಸ್ಟೇಜ್ ಅಲ್ಲಿ ಹೋಗಿ ಸ್ವಲ್ಪ ಪಾತ್ರಧಾರಿಗಳ ಒಟ್ಟಿಗೆ ಡಿಸ್ಕಷನ್ ಮಾಡ್ತಿದ್ದೆವು, ಇಂಟರ್ವ್ಯೂ ಮಾಡ್ತಿದ್ದೆವು. ಕಾಮನ್ ಸ್ಟೋರಿ. ಈ ಪ್ರಸಂಗದ ಹೆಸರು ಲೋಕಾಭಿರಾಮ ಅಂತ. ಎಲ್ಲಿಂದ ಸ್ಟಾರ್ಟ್ ಆಗುತ್ತೆ ಅಂದ್ರೆ ವಿಶ್ವಾಮಿತ್ರರ ಕಥೆಯಿಂದ ಸ್ಟಾರ್ಟ್ ಆಗಿ ನಂತರ ಸೀತಾ ಕಲ್ಯಾಣ, ಸೀತಾ ಸ್ವಯಂವರ ತನಕ ಇದೆ. ಅದರ ಮಿಡಲ್ ಅಲ್ಲಿ ತಾಟಕಿ ಸಂಹಾರ ಆಗ್ಲಿ, ಅಲ್ಲ ಮಾರೀಚ ಸುಬಾಹು ಸಂಹಾರ ಆಗ್ಲಿ, ಅದೆಲ್ಲ ಸ್ಟೋರಿಯನ್ನ ಕವರ್ ಮಾಡಿಕೊಂಡು ಒಂದು ಒಳ್ಳೆ ಪ್ರಸಂಗವನ್ನ ಪ್ರೆಸೆಂಟೇಷನ್ ಮಾಡಿದ್ದಾರೆ. ಈ ಪ್ರಸಂಗ ಈ ಯಕ್ಷಗಾನ ಫೀಲ್ಡ್ ಅಲ್ಲಿ ಒಂದು ಮೊದಲನೇ ಪ್ರಯತ್ನ ಅಂತ ಹೇಳ್ಬೋದು. ಇಲ್ಲಿ UAE ವಾಸವಾಗಿರುವ ಎನ್ ಆರ್ ಇ ಅಲ್ಲ ನಾನ್ ರೆಸಿಡೆನ್ಸ್ ಮ್ಯಾಂಗ್ಳೂರಿಯನ್ಸ್. ಸೊ ಮಕ್ಕಳು, ಸಣ್ಣ ಸಣ್ಣ ಮಕ್ಕಳು, ಈಗ ನಿಮಗೆ ನೋಡ್ತಿರಲ್ಲ ಈಗಿನ ಟೈಮ್ ಅಂದ್ರೆ ಎಲ್ಲ ಒಂದು ವೆಸ್ಟರ್ನ್ ಕಲ್ಚರ್ಗೆ ಫಾಲೋ ಮಾಡ್ತಾ ಹೋಗುವ ಮಕ್ಕಳು, ಅದರಲ್ಲಿ ನಮ್ಮ ಮಕ್ಕಳು ಈ ಯಕ್ಷಗಾನದಲ್ಲಿ ಒಂದು ಎಷ್ಟು ಒಳ್ಳೆ ಪರ್ಫಾರ್ಮೆನ್ಸ್ ಇಂಟ್ರೆಸ್ಟ್ ತೋರಿಸಿ ಅವರ ಪೇರೆಂಟ್ಸ್ ಎಷ್ಟು ಪ್ರೋತ್ಸಾಹ ಕೊಡ್ತಿದ್ದಾರೆ, ತುಂಬಾ ಖುಷಿ ಆಯ್ತು. ದಿಗಿಣ ಹಾಕುದು ಅವರು, ದೇವ್ರೆ ಕನ್ನಡ ಮಾತಾಡು ಅಲ್ಲ, ಇವಾಗನೇ ಇಷ್ಟು ಇದ್ದಾರೆ, ನಂತರ ದೊಡ್ಡಾದ್ಮೇಲೆ ಹೇಳೋದೇ ಬೇಡ. ತುಂಬಾ ಖುಷಿ ಆಯ್ತು. ಸೊ ನಿಮಗೂ ಈ ಬ್ಲಾಗ್ ಇಷ್ಟ ಆಗಿರ್ಬೋದು. ಸೊ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ಶೇರ್ ಮಾಡಿ, ಬೆಲ್ ಐಕಾನ್ ನೋಡಿರಿ. ಇನ್ನೊಂದು ವ್ಲಾಗ್ ಒಟ್ಟಿಗೆ ಮತ್ತೊಮ್ಮೆ ಸಿಗ್ತೇವೆ. ಸೀ ಯು ಸೂನ್ ಗಾಯ್ಸ್.